ಎಲ್ಲದಕ್ಕೂ ಋಣ ಬೇಕು, ಅಮ್ಮನವ್ರಿಚ್ಛೆ ಇದೆ ಅನ್ಸುತ್ತೆ. ಬಹುಶಃ ಎಲ್ರಿಗೂ ಒಳ್ಳೇದಾಗ್ಬೋದು. ಹೊರಡಿ. ನಿರ್ಧಾರ ಆಗೋಗಿದೆ, ಋಣನೂ ಇದೆ. ಶಾಸ್ತ್ರ ಗೀಸ್ತ್ರ ಎಲ್ಲ ನಂಬೋದಿಲ್ಲ ಅಷ್ಟೇ. ನೋಡು, ಇವತ್ತಿಂದ ದೇವಿ ನಿನ್ನ ಹೆಣ್ಣು ತಾಳಿ ತರಿಸ್ತೀನಿ. ಈಗ್ಲೇ ಈ ಕ್ಷಣ ಇವಳಿಗೆ ತಾಳಿ ಕಟ್ಟು. ಇಲ್ಲೇ ಆವೇಶ ಬೇಡ ಸದಾಶಿವ. ಎಲ್ಲರೆದುರು ಮುರಿದು ಬಿದ್ದ ಮದುವೆ ಗುಟ್ಟಾಗಿ ನಾಲ್ಕು ಗೋಡೆಗಳ ಮಧ್ಯೆ ನಡೆದ್ರೆ ಅದಕ್ಕೆ ಬೇರೆ ಅರ್ಥ ಬರುತ್ತೆ ಸದಾಶಿವ. ಮನಸ್ಸಿಲ್ಲ, ನಿನ್ನ ಮನಸ್ಸು ನನಗೆ ಅರ್ಥ ಆಗುತ್ತೆ. ಹಾಗೆ ನಮ್ಮನ್ನ ನೀವು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನನಗೆ ಅವನು ಬಿಟ್ಟು ಬದುಕಕ್ಕಾಗಲ್ಲ. ನಾನ್ ನಿಮ್ ಬಿಟ್ಟಿರ್ತೀನಿ ಆಯ್ತಾ? ನೀನ್ ನನಗ್ ಬೇಡ ಕಣೆ. ದಯವಿಟ್ಟು ಎಲ್ರು ನನ್ನನ್ನು ಸುಮ್ಮನೆ ಬಿಟ್ಬಿಡ್ತೀರಾ? ಸಾಕಾಗಿದೆ ನನ್ಗೆ ಈ ಗೋಳು. ಆಗಿ ಮಗ ಏನು ಬಯಸ್ತಾನೋ ಅದರಂತೆ ನಡೆಯೋದು ನನ್ನ ಧರ್ಮ. ದೇವಿಗೆ ಒಳ್ಳೇದಾಗಲಿ, ತಾಯಿ ಇಟ್ಟಂತೆ ಬದುಕು ನಡೆಯುತ್ತೆ. ಹೊರಡ್ಬೋದು. ನನ್ನ ಮಗಳ ಮೇಲೆ ಮಮಕಾರ, ನಿಮ್ಮಿಬ್ಬರಿಗೆ ನನ್ನ ಮೇಲೆ ತಾತ್ಸಾರ. ಮಾತಾಡ್ಬೇಡ ಕಣೆ ಪಾರ್ವತಿ, ನೀನು ಮಾತಾಡಿ ಆಗ್ಲಿ ಎಲ್ಲವನ್ನು ಮುಗಿಸ್ಬಿಟ್ಟಿದೆಯಲ್ಲ. ದೇವ್ರೆ ಒಪ್ಪಿದ್ರು, ಶಾಪ ಎಲ್ಲ ತೊಳ್ತಿದ್ರು, ಮತ್ತೆ ಇನ್ಯಾವತ್ತು ಸುಚಂದ್ರ ನನ್ನ ಒಪ್ಪಲ್ಲ. ಮನಸ್ಸು ಮುರ್ಕೊಂಡ್ಬಿಟ್ಟಿದ್ದಾನೆ. ಹೊರಟ್ಬಿಡೆ ಪಾರ್ವತಿ, ಮನೆ ಬಿಟ್ಟು. ಜೀವನಾಂಶ ಎಷ್ಟು ಬೇಕು ಹೇಳು, ಕೊಟ್ಬಿಡ್ತೀನಿ. ಈಗ ನಾನೇನೇ ಮಾತಾಡಿದ್ರು ನಿಮ್ಮ ಮನ್ಸಿಗೆ ಸೇರಿಕೆ ಆಗಲ್ಲ. ಶಿಕ್ಷೆ ಆದ ನಿರ್ಧಾರದ ನಂತರ ಕೈದಿ ತನ್ ತಪ್ಪು ಮಾಡಿಲ್ಲ ಅಂತ ಹೇಳಿದ್ರು ನಿರಪರಾಧಿ ಆಗಲ್ಲ. ಹಾಗೆ ನಾನು ಹೊರಟು ಬಿಡೆ ಪಾರ್ವತಿ, ಮನೆ ಬಿಟ್ಟು ನೀನು ಇರು, ಕೂಡ್ದು ಈ ಮನೆಯಲ್ಲಿ ಅಷ್ಟೇ. ಜೀವನಾಂಶಕ್ಕೆ ಎಷ್ಟು ಬೇಕು ಲೆಕ್ಕ ಹಾಕಿ ಹೇಳು, ಈ ಕ್ಷಣದಲ್ಲಿ ಕೊಟ್ಬಿಡ್ತೀನಿ. ಅಷ್ಟು ಕೀಳ ದೇವಿ, ನಾನ್ ಬಯಸಿದ್ದು ನನ್ ಮಗಳು ನೂರ್ ಕಾಲ ಇರ್ಲಿ ಅಂತ. ನಾನೇನು ತಪ್ಪು ಮಾಡಿಲ್ಲ ಕಣೆ. ಸುಟ್ಟ ಮೇಲೆ ಸ್ನಾನ ಮಾಡ್ತಾರೆ, ಮಾನಸಿಕವಾಗಿ ಸಂಸ್ಕಾರ ಮಾಡಿದ್ದೀನಿ ಪಾರ್ವತಿಗೆ. ತಂತ್ರಿಗಳನ್ನು ಕರೆಸೆ ದೇವಿ, ತರ್ಪಣ ಬಿಡಬೇಕು. ಹೆಂಡತಿ ಹೋಗ್ಬಿಟ್ಲು ಇವತ್ತು. ಅಮ್ಮನವರಿಗೆ ಗೊತ್ತಾರಿಕೆಯಿಂದ ನಾನು ಹೊಟ್ಟಿದ್ದು ಸುಳ್ಳು ಅಂತ ಅನ್ನಿಸ್ತಿದೆ ಅಮ್ಮ. ನಿನ್ನ ಹರಕೆ ಡೋಂಗೆ ಅಂತ ಅನ್ನಿಸ್ತಿದೆ ಅಮ್ಮ. ಹೆಗ್ಗಳಿಕೆಗೆ ಹೇಳ್ಕೊಂಡೇನು ಮಹಾ ತಾಯಿ ಅಂತ ಅನ್ನಿಸ್ಕೊಳಕ್ಕೆ. ಏನಾದ್ರೂ ಅನ್ಕೋ, ಮುಂದೆ ಎಲ್ಲ ನಿನಗೆ ಗೊತ್ತಾಗುತ್ತೆ. ಅಮ್ಮನವ್ರ ಕೃಪೆಯಿಂದ ಹುಟ್ಟೋಣ, ಅಮ್ಮನವ್ರ ಕೃಪೆ ಸುಳ್ಳಾಗಿ ಸಾವಿನ ರೂಪದಲ್ಲಿ ನನ್ನ ಬಲಿ ತಗೋತಿರ್ಲಿಲ್ಲ. ಸುಚೇಂದ್ರನ್ ಮದ್ವೆ ಆಗಿ ಹೋದ್ರೆ ಹೋಗ್ತಿದ್ದೆ. ಶಾಪ ಕೊಟ್ಟಿರೋ ಆತ್ಮಕ್ಕೆ ಶಾಂತಿ ಸಿಕ್ಕಿರೋದು, ದೇಹದಿಂದ ಆತ್ಮಕ್ಕೆ ಶಾಂತಿ ಸಿಗೋ ತರ ಮಾಡೋದು ಪುಣ್ಯದ ಕೆಲ್ಸನೇ ಅಲ್ವಮ್ಮ. ನನ್ ಬೇಡ್ವಂತೆ ಅಮ್ಮ ಅವನಿಗೆ, ನಾನಿದ್ರು ಸತ್ತಂಗೆ, ಮನಸ್ಸತ್ರೆ ದೇಹ ಸತ್ತಂಗೆ. ನಿನ್ನ ಒಳ್ಳೇದಿಕ್ಕೆ ಕಣೆ, ನಾನು ಇದನ್ನೆಲ್ಲ ಮಾಡಿದ್ದು ಒಳ್ಳೇದ್ ಮಾಡಿದ್ಯಾ ಅನ್ನೋ ಭ್ರಮೆ ನಿನಗೆ, ಆದ್ರೆ ನನಗೆ ನನ್ ತಾಯಿ ಒಳ್ಳೆಯವಳು ಅನ್ನೋ ಭ್ರಮೆ ಕಳಚ್ಬಿದ್ದಿದೆ.